ಆಯ್ತು ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸೊ ನೀವು ಟೈಟಲ್ ನೋಡಿ ನಿಮಗೆಲ್ಲ ಒಂದು ಥಿಂಕಿಂಗ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಸೊ ಫಾರ್ಮ್ ಒಳಗೆ ಹಾವು ಬರ್ತಾ, ಏನಾಯಿತು, ಹೆಂಗೆ ಹಾವು ಬತ್ತು ಅಂತ. ಸೊ ಇಮೇಜಸ್ಗಳನ್ನು ನೋಡಿ ನೀವು ಶಾಕ್ ಆಗಿಬಿಟ್ಟಿರ್ತೀರ. ಸೊ ನಾನು ಅದೇ ಥರ ಇವತ್ತು ಬೆಳಿಗ್ಗೆ ಒಂದು 8:30-9 ಗಂಟೆ ಅಷ್ಟರಲ್ಲಿ ಫಾಗ್ ಇರುತ್ತಲ್ಲ, ನಿಧಾನಕ್ಕೆ ಕೋಳಿಗಳನ್ನ ಓಪನ್ ಮಾಡೋಣ ಅಂದ್ಬಿಟ್ಟು ಮನೆಯಿಂದ ಬಂದೆ. ಬಂದು ಬಾಕ್ಲು ತೆಗಿಯೋಣ ಅಂತ ಹೋಗ್ತೀನಿ. ನೋಡಿ, ಬಾಕ್ಲಿಂದ ರೈಟ್ ಸೈಡಲ್ಲಿ ಇದ್ದಂತಹ ಮೆಷಲ್ಲಿ ಈ ರೀತಿ ಹಾವು ತಗೊಳಕ್ಬಿಟ್ಟೈತೆ. ನೋಡಿದ ತಕ್ಷಣ ಶಾಕು ನನಗೆ, ಇದೇನಪ್ಪ ಇದು. ನೋಡಿದ ತಕ್ಷಣ ಎಲ್ಲರೂ ಥಿಂಕ್ ಮಾಡೋದೇನೋ, ಓ ನಿಜವಾದ ಹಾವೇನೆ ನೇತಾಡ್ತೈತಲ್ಲ ಇಲ್ಲಿ ಅಂತ. ಆಮೇಲೆ ನೋಡಿದ್ರೆ ಹತ್ರ ಹೋಗಿ ನೋಡಿದಾಗ ಗೊತ್ತಾಯಿತು ಇದು ಸತ್ತೋಗೈತೆ. ಸೊ ಇದು ಮೋಸ್ಟ್ಲಿ ನಿನ್ನೆ ನೈಟು ಇಲ್ಲ ನಿನ್ನೆ ಬೆಳಿಗ್ಗೆ ಟೈಮೇ ಸಿಗಾಕೊಂಡು ಸತ್ತೋಗಿರ್ಬೋದು. ಇದು ಮಾರ್ಕ್ಸ್ ಎಲ್ಲ ನೋಡಿದ್ರೆ ಕೋಳಿಗಳು ಕಚ್ಚಿ ಕೂಡ ಸಾಯಿಸ್ದಂಗೆ ಕಾಣ್ತಾ ಐತೆ. ಸೊ ಇಷ್ಟೆಲ್ಲ ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದೆ. ಪ್ರತಿಯೊಬ್ಬರು ಕೇಳುವಂಥದ್ದು, ಸರ್ ಹಾವು ಬರಲ್ವಾ ನಿಮ್ಮ ಫಾರಮ್ಗೆ ಅಂತ. ನನ್ನ ಫ್ರೆಂಡ್ಸ್ಗಳು ಅಷ್ಟೇ ಕೇಳುವಂಥದ್ದು, ಆ ಕೋಳಿ ಸ್ಮೆಲ್ಗೆ ಹಾವುಗಳು ಬಂದುಬಿಡುತ್ತೆ, ಹಾವು ಬಂದಿಲ್ವಾ ನಿಮ್ಮ ಫಾರಮ್ಗೆ, ಹಾವು ಬಂದಿಲ್ವಾ ಅಂತ. ಸೊ 2-3 ದಿನ ಹಾವುಗಳು ಬಂದು ಒಂಟೋಗ್ತಾ ಇತ್ತು, ಸಾಯ್ತಾ ಇರಲಿಲ್ಲ. ಆದರೆ ಈ ಟೈಮು ಬಂದು ಈ ರೀತಿ ಸಿಗಾಕೊಂಡು ಸತ್ತೋಗಿದೆ. ಸೊ ನಾನು ಈ ಹಾವುಗಳು ಬರ್ದಿರೋ ಥರ ಏನೇನೆಲ್ಲ ಪ್ರಿವೆನ್ಷನ್ ಮೆಥಡ್ಗಳನ್ನ ಮಾಡಿದ್ದೀನಿ ಅಂತ ನಿಮಗೆಲ್ಲ ತೋರಿಸ್ತೀನಿ, ಬನ್ನಿ. ನೋಡಿ, ಫಸ್ಟ್ನೇದು ಇದು ಹಾವುಗೋಸ್ಕರ ಹಾಕಿದ್ದಲ್ಲ ಈ ಬಳೆ. ಏನು ಈ ಹಾವು ಸಿಗಾಕೊಂಡು ಸತ್ತೋಗಿದೆಯಲ್ಲ, ಈ ಬಲೆನ ಹಾವುಗೋಸ್ಕರ ಹಾಕಿದ್ದಲ್ಲ, ಪಕ್ಷಿಗಳು ಬರದೇ ಇರಲಿ ಅಂತ. ಇದನ್ನು ಬರ್ಡ್ ನೆಟ್ ಅಂತ ಕರೀತಾರೆ ಇದನ್ನು. ಸೊ ಪಕ್ಷಿಗಳು ಬರದೇ ಇರಲಿ, ಅದುಗಳು ಬಂದು ಮರಿಗಳು ಜಾಸ್ತಿ ಇರುತ್ತೆ ಒಳಗಡೆ, ಸೊ ಅವೆಲ್ಲ ಬಂದು ಮರಿಗಳನ್ನ ಡಿಸ್ಟರ್ಬ್ ಮಾಡದೇ ಇರಲಿ ಅಂದ್ಬಿಟ್ಟು ಇದನ್ನು ಈ ಬ್ಲೂ ನೆಟ್ ಇದೆಯಲ್ಲ ಬರ್ಡ್ ನೆಟ್ ಅಂತ ತೋರಿಸ್ತೀನಿ. ಈ ನೆಟ್ಟು ಹಾವುಗಳೆಲ್ಲ ಅದುಗಳು ಬರದೇ ಇರಲಿ ಅಂತ ಹಾಕಿರುವಂಥದ್ದು. ಅದ್ರ ಕೆಳಗೆ ಕಾಣ್ತಾ ಐತೆ ನೋಡಿ, ಈ PVC ಕೋಟೆಡು, ಸ್ಟೀಲ್ PVC ಕೋಟೆಡು ಇಲ್ಲಿ ಕಾಣ್ತಾ ಐತಾ. ಸೊ ಇದು ಖಂಡಿತವಾಗ್ಲೂ ಹಾವು ಬರದೇ ಇರಲಿ, ಒಳಗಡೆ ಬರದೇ ಇರಲಿ ಅಂತಲೇ ಇದನ್ನ ಹಾಕಿರೋದು. ಸೊ ಅದು ಇದರಲ್ಲಿ ನುಗ್ಗೋಕ್ಕೆ ಟ್ರೈ ಮಾಡೈತೆ. ಸೊ ಇದೇನು PVC ಕೋಟೆಡ್ ಕಾಣ್ತೈತಲ್ಲ, ಇದರೊಳಗೆ ನುಗ್ಗೋಕ್ಕೆ ಟ್ರೈ ಮಾಡೈತೆ. ಯಾವಾಗ ನುಗ್ಗೋಕ್ಕಾಗಲಿಲ್ಲ ಆವಾಗ ಅದು ಹತ್ತು ಇದಕ್ಕೆ ಬಂದು ತಗೊಳಕೊಂಡೈತೆ. ಒಳಗಡೆ ಎಲ್ಲ ಕೋಳಿಗಳು ಮೇಯ್ತಾ ಇರುತ್ತೆ ಯಾವಾಗ್ಲೂ. ಸೊ ಮರಿಗಳು ಜಾಸ್ತಿ ಇರುತ್ತೆ ಒಳಗೆ. ಈ ಬರ್ಡ್ ನೆಟ್ ಏನು ಕರಿತೀವಿ, ಈ ಬರ್ಡ್ ನೆಟ್ಟಲ್ಲಿ ಹಾವುಗಳು ಸಿಗಾಕೊಳ್ಳುವ ಚಾನ್ಸಸ್ಸು ತುಂಬಾ ಜಾಸ್ತಿ. ಏನಕ್ಕೆ ಅಂತಂದರೆ ಹಾವು ಯಾವಾಗ ಒಂದ್ಸರಿ ಇದರಲ್ಲಿ ಫ್ಲೋ ಆಗುತ್ತೆ, ಅದ್ರ ಬಾಡಿಗೆಲ್ಲ ಟಚ್ ಆಗ್ತಾ ಇರುತ್ತೆ ಈ ನೆಟ್ಟು. ಅದೇನು ಮಾಡುತ್ತೆ ಆವಾಗ ಸಡನ್ನಾಗಿ, ಓ ನಾನು ಎಲ್ಲೋ ಟೈಟ್ ಆಗ್ತಾ ಇದ್ದೀನಿ ಅಂದ್ಬಿಟ್ಟು ಈ ರೀತಿ ಬರೋಕ್ಕೆ ಟ್ರೈ ಮಾಡುತ್ತೆ, ಮತ್ತು ಈ ರೀತಿ ಹೋಗೋಕ್ಕೆ ಟ್ರೈ ಮಾಡಿ. ಸೊ ಇದರಲ್ಲಿ ಇಲ್ಲಿ ನುಲ್ಕೊಂಡಿದೆ ನೋಡಿ, ಆ ರೀತಿ ನುಲ್ಕೊಂಡು ಸತ್ತೋಗಿದೆ. ಈ ಕೋಳಿ ಮರಿಗಳಿದೆಯಲ್ಲ, ಮರಿಗಳನ್ನ ತುಂಬ ಟಾರ್ಗೆಟ್ ಮಾಡುತ್ತೆ ಹಾವುಗಳು. ಈ ದೊಡ್ಡ ಕೋಳಿಗಳ ಹತ್ರ ಹೋಗೋಲ್ಲ. ನಾನು ಅಬ್ಸರ್ವ್ ಮಾಡಿರೋ ಥರ, ನಾನು ಬೆಳಗ್ಗೆ ಟೈಮು ಒಂದೊಂದು ಸರಿ ಇದ್ದಾಗಲೂ ಕೂಡ ಹಾವುಗಳು ಬಂದಿದೆ. ಅದನ್ನು ವೀಡಿಯೋ ಮಾಡೋಕ್ಕಾಗಿರಲ್ಲ, ಸಡನ್ನಾಗಿ ಹಾವು ಬರೋದು, ಹೊರಟೋಗೋದು, ಆ ರೀತಿ ಆಗ್ತಾಯಿತ್ತು. ಇದು ಮೋಸ್ಟ್ಲಿ ನಿನ್ನೆ ನಾನು ಇಲ್ಲದೇ ಇರೋ ಟೈಮಲ್ಲಿ ಬಂದು ಈ ರೀತಿ ಸಿಗಾಕೊಂಡು ಸತ್ತೋಗಿದೆ. ಇದನ್ನೇನು ಮಾಡೋಕ್ಕಾಗಲ್ಲ, ಈಗ ಮಣ್ಣು ಮಾಡೋಣ. ನಿಮಗೆ ನಾನು ಹೇಳುವಂಥದ್ದು, ಈ ರೀತಿ ಬರ್ಡ್ ನೆಟ್ಗಳನ್ನ ಯೂಸ್ ಮಾಡಿದ್ರೆ ನೀವು ಹಾವುಗಳು ಬರದೇ ಇರೋ ಥರ ನೋಡ್ಕೋಬೋದು. ಈಗ ಅಲ್ಲಿ ರೂಮ್ಗಳಿದೆ, 2 ರೂಮ್ಗಳಿದೆ, ಒಳಗಡೆ ಕೋಳಿಗಳಿರುತ್ತೆ. ಸೊ ಈ ಬೆಳಗ್ಗೆ ಟೈಮೆಲ್ಲ ಈ ರೀತಿ ನ್ಯಾಚುರಲಾಗಿ ಮೇಯ್ತಾ ಇರುತ್ತೆ ಕೋಳಿಗಳೆಲ್ಲ. ಇಂಥ ಸಂದರ್ಭದಲ್ಲಿ ಯಾವುದಾದ್ರೂ ಹಾವು ಬಂದು, ಹಾವು ಮುಖ್ಯವಾಗಿ ಟಾರ್ಗೆಟ್ ಮಾಡುವಂಥದ್ದೇ ಮರಿಗಳನ್ನ ಮತ್ತು ಮೊಟ್ಟೆನ. ದೊಡ್ಡ ಕೋಳಿಗಳ ಹತ್ರ ಏನು ಹೋಗಲ್ಲ, ಅದರಲ್ಲೂ ಈ ಕಾವು ಕುಣಿಸಿರೋ ಕೋಳಿಗಳಾಗಿರ್ಬೋದು, ಆಮೇಲೆ ಮರಿ ಇರುವಂಥ ಕೋಳಿಗಳ ಹತ್ರ ಹೋಗೋದೇ ಇಲ್ಲ. ಯಾಕಂದ್ರೆ ಅವು ತುಂಬ ಸ್ಟ್ರಾಂಗ್ ಆಗಿರುತ್ತೆ, ರ್ಯಾಶ್ ಆಗಿರುತ್ತೆ, ಫುಲ್ ಅಟ್ಯಾಕ್ ಮಾಡಿಬಿಡುತ್ತೆ. ಸೊ ಆ ರೀತಿನೇ ಈ ಹಾವನ್ನ ಅಟ್ಯಾಕ್ ಮಾಡಿರ್ಬೋದು ಅನ್ನೋದು ನನ್ನೊಂದು ಗೆಸ್ಸಿಂಗು. ಸೊ ಈಚೆ ಬನ್ನಿ, ಇವ್ರಿಗೆ ಒಂದು ಸೆಕೆಂಡ್ ತೋರಿಸ್ತೀನಿ ಏನೆಲ್ಲ ಪ್ರಿವೆನ್ಷನ್ ಮಾಡಿದ್ದೀನಿ. ಈ ಮೇಯ್ನಾಗಿ ನನಗೆ ಪ್ರಾಬ್ಲಮ್ ಕೊಡ್ತಾ ಇರುವಂಥದ್ದು ಒಂದು ಕೀರ, ಇನ್ನೊಂದು ಹಾವು, ಇವೆರಡು ಬರಬಾರ್ದು ಅಂತ ಏನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಈಗ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆಯಾ, ಇದು ಒಂದು ಇರಿ ಹತ್ರ ತೋರಿಸ್ತೀನಿ, ಚಿಕನ್ ಮೆಷು. ಇದನ್ನು ಒಂದು 2 ಫೀಟ್ ಅಷ್ಟು ಹಾಕಿದ್ದೀನಿ ಇಲ್ಲಿ, ಇಷ್ಟು ಹಾಕಿದ್ದೀನಿ. ಅದರಿಂದ ಡೈಮಂಡ್ ಲಿಂಕ್ ಮೆಷು, ಅದರಿಂದ ಗ್ರೀನ್ ನೆಟ್ ಮೆಷು. ಇಷ್ಟೆಲ್ಲ ಇದ್ರೂ ಈ ಗ್ರೀನ್ ನೆಟ್ ಮೆಷು ಪರವಾಗಿಲ್ಲ, ಬಾಳ್ಕೆ ಬರುತ್ತೆ. ಒಬ್ರು ಕೇಳಿದರು, ಸರ್ ಇಲ್ಲಿ ಎಲ್ಲ ಕಚ್ಚಲ್ವಾ ಇದನ್ನು ಅಂತ. ಸೊ ಅಷ್ಟು ಬೇಗ ಕಚ್ಚಲ್ಲ ಈ ಗ್ರೀನ್ ನೆಟ್ನ. ಸೊ ಇದು ನಾಯಿ ಬೆಕ್ಕುಗಳು ಬರೆದಿರೋ ಥರ ಇದು ಪ್ರೊಟೆಕ್ಷನ್ ಮಾಡುತ್ತೆ. ಯಾವುದು ಈ ಡೈಮಂಡ್ ಲಿಂಕ್ ಫೆನ್ಸಿಂಗು, ಫುಲ್ಲು ಹಾರ್ಡಾಗಿರುತ್ತೆ, ಇದು ಹೆವಿ ಹಾರ್ಡು. ಇದು ಫುಲ್ ಸ್ಮೂತು, ಇಲ್ಲಿ ನೋಡಿ, ಇಲ್ಲಿ ಫುಲ್ ಸ್ಮೂತ್ ಇದು ಚಿಕನ್ ಮೆಷು. ಇದು ಕೀರ ಮತ್ತು ಹಾವು ಬರೆದಿರೋ ಥರ ತಡೆಯುತ್ತೆ. ತೋರಿಸಿದ್ನಲ್ಲ, ಈ ಬ್ಲೂ ನೆಟ್ ಹಾಕಿದ್ದೀನಿ, ಕೋಳಿಗಳು ಈಚೆ ಆರೋಗ್ದೇ ಇರಲಿ ಅಂತ ನಾನು ಲಾಸ್ಟ್ ವೀಡಿಯೋದಲ್ಲೇ ತೋರಿಸಿದ್ದೆ. ಸೊ ಈ ಬ್ಲೂ ನೆಟ್ನ ಹಾಕಿದ್ದೀನಿ, ಈ ಬೆಕ್ಕು ಏನಾದರೂ ಈ ಇದನ್ನು ನೆಗೆದು ಒಳಗೆ ಬರಬಾರ್ದು ಅಂತ ಈ ರೀತಿ ಒಂದು ಸೆಟಪ್ ಮಾಡಿದ್ದೀನಿ. ಟೋಟಲು 10 ಫೀಟು ಹೈಟ್ಗೆ ಈ ರೀತಿ ಹಾಕಿದ್ದೀನಿ. ಇದನ್ನೆಲ್ಲ ದಾಟಿ ಹಾವುಗಳು ಹೆಂಗೆ ಬರುತ್ತೆ ಅಂತ ನೀವು ಕೇಳ್ಬೋದು.
ಸೊ ಈ ರೀತಿ ಇರುತ್ತಲ್ಲ ಇದನ್ನೆಲ್ಲ ಹತ್ತುತ್ತ ಈ ಮರ ಏನು ಪೋಲ್ಸಿದೆ ಆಮೇಲೆ ಇಲ್ಲಿ ತೋರಿಸ್ತೀನಿ ನೋಡಿ ಈ ಕಡೆ ಎಲ್ಲ ಮರಗಳಿದೆಯಲ್ಲ ಇಲ್ಲಿ ಈ ಸಾಗುಣಿ ಮರಗಳು ಏನಿದೆ ಹಿಂಗೆ ಹಾಕಿದ್ದೀನಲ್ಲ ಬ್ಲೂ ನೆಟ್ಟು ಇದನ್ನೆಲ್ಲ ಹತ್ತು ಕೂಡ ಅವುಗಳು ಬಂದಿರೋದನ್ನ ನಾನೇ ಒಂದು ದಿನ ನೋಡಿದ್ದೀನಿ ಸೊ ಅಲ್ಲಿ ಕಾಣ್ತಾ ಇದೆ ನೋಡಿ ಬ್ಲೂ ನೆಟ್ಟು ಕಾಣ್ತಾ ಐತೆ ಕೆಳಗಡೆ ಡೈಮಂಡ್ ಲಿಂಗ್ ಫೆನ್ಸು ಶೇಡ್ ನೆಟ್ ಎಲ್ಲ ಕಾಣ್ತಿದೆ ಆ ಮರನ ಒಂದಿನ ಮೇಲಿಂದ ಅವು ಬಂದಿದ್ದನ್ನು ನಾನು ನೋಡಿದ್ದೀನಿ ಮರನ ಆರಾಮಾಗತ್ತಿ ಕೆಳಗೆ ಇಳಿದು ಬಂತು ಒಂದು ಹಾವು ಸೊ ಬಂದಿದ್ದು ಆ ಸೈಡಲ್ಲಿ ಹೋಯ್ತು ನಾನು ಕೂಡ ಸುಮ್ಮನೆ ಏನೂ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ ಅದು ಅದ್ರ ಪಾಡ್ಗೆ ಅದು ಹೋಯ್ತು ನೋಡಿ ಎಷ್ಟೆಲ್ಲ ಈಗ ಗ್ರೀನ್ ನೆಟ್ಟು ಶೇಡ್ ನೆಟ್ಟು ಆಮೇಲೆ ಬರ್ಡ್ ನೆಟ್ಟು ಡೈಮಂಡ್ ಲಿಂಗ್ ಫೆನ್ಸಿಂಗು ಇಷ್ಟೆಲ್ಲ ಮಾಡಿದರೂ ಕೂಡ ಹಾವುಗಳು ಕೀರಗಳು ಬರುವಂಥ ಚಾನ್ಸಸ್ಸು ತುಂಬಾ ಇದ್ದೇ ಇರುತ್ತೆ ಚಿಕನ್ ಮೆಶ್ ಹಾಕಿದ್ದೀನಿ ಡೈಮಂಡ್ ಲಿಂಕು ಆದರೆ ಹಾವುಗಳೇನೋ ಏನೈತೆ ಎಲ್ರಿಗೂ ಭಯ ಹಾವು ಕಂಡ್ರೆ ನನಗೂ ತುಂಬ ಭಯ ಆಗ್ತಿತ್ತು ಸ್ಟಾರ್ಟಿಂಗು ಇಲ್ಲೇ ನೋಡಿ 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 ಹಾವುಗಳನ್ನ ನೋಡಿ ನೋಡಿ ಈಗ ನೋಡಿದ್ರೆ ಹೆದರಿಕೆ ಇಲ್ಲ ಆದರೂ ಓಕೆ ಅದರಲ್ಲಿ ನಾಗರವ್ ನೋಡಿದ್ರೆ ಒಂದು ಸ್ವಲ್ಪ ಭಯನೇ ಒಂದು ಮೂರ್ನಾಲ್ಕು ಸರಿ ಬಂದಿತ್ತು ಹೋಗ್ತಾ ಇತ್ತು ಆದರೆ ಇದೇ ಫಸ್ಟ್ ಟೈಮ್ ಈ ರೀತಿ ಸಿಗಾಕೊಂಡು ಸತ್ತೋಗಿರೋದು ನಾನೇನು ನೋಡಿದ ತಕ್ಷಣ ಹೊಡೆದು ಸಾಯಿಸೋದು ಆ ರೀತಿಯೆಲ್ಲ ಮಾಡಲ್ಲ ಇವನ್ ಈ ಗೇಟ್ ಗ್ಯಾಪ್ ಇರುತ್ತೆ ಅಂದ್ಕೊಳ್ಳಿ ಗೇಟ್ಗಳದ್ದು ಗ್ಯಾಪ್ ಏನಿರುತ್ತೆ ನೋಡಿ ಅಲ್ಲಿ ಗೇಟ್ಗಳಿದೆಯಲ್ಲ ಅದ್ರ ಗ್ಯಾಪ್ಗಳಲ್ಲೂ ಕೂಡ ಹಾವು ಬರುವಂಥ ಚಾನ್ಸಸ್ ಇದೆ ನೀವು ಯಾವಾಗಲೂ ಕೇಳ್ತಿರ್ತೀರಲ್ಲ ಹಾವು ಬರಲ್ಲ ಅಂತ ನೋಡಿದ್ರಾ ಹಾವುಗಳು ಖಂಡಿತವಾಗಲೂ ಕೋಳಿ ಸಾಕಿರೋ ಜಾಗಗಳಿಗೆ ಬಂದೇ ಬರುತ್ತೆ ಆದಷ್ಟು ನೀವು ನೈಟ್ ಟೈಮ್ ಬರೋಕ್ಕೆ ಹೋಗಬೇಡಿ ನನ್ನ ಒಂದು ಎಕ್ಸ್ಪೀರಿಯೆನ್ಸ್ ಕೇಳಿದ್ರೆ ನೈಟ್ ಟೈಮ್ ನೀವು ಕೋಳಿಗಳು ಸಾಕಿರುವಂಥ ಜಾಗಕ್ಕೆ ಬರಬೇಡಿ ನಾಯಿ ಇದೆ ನಾಯಿ ಇದ್ದರೂ ಕೂಡ ಅಷ್ಟೆಲ್ಲ ಫೆನ್ಸಿಂಗ್ ಮಾಡಿದರೂ ಕೂಡ ಹಾವು ಬಂದು ಯಾವ ರೀತಿ ಇಲ್ಲಿ ಸತ್ತೋಗಿದೆ ನೋಡಿ ಸೊ ಬರ್ಡ್ ನೆಟ್ಟು ಮೆಶ್ಶು ಎಲ್ಲ ಹಾಕಿದ್ರು ಕೂಡ ಇದೇನೋ ನಾನ್ ಪಾಯ್ಸನಸ್ಸು ಕ್ಯಾರಮ್ ಅಂತ ಕರೀತಾರೆ ಆಮೇಲೆ ಇಂಗ್ಲೀಷಲ್ಲಿ ರ್ಯಾಟ್ ಸ್ನೇಕ್ ಅಂತ ಕರೀತಾರೆ ಇನ್ನೊಂದು ಜಾಸ್ತಿ ಪಾಯ್ಸನಸ್ ಅಂತಂದರೆ ಈ ರಸಸ್ ವೈಪರ್ ಅಂತ ಕರೀತಾರೆ ಕೊಳಕು ಮಂಡಲ ಅಂತ ಏನು ಕರಿತೀವಿ ಈಗಲೂ ಕೂಡ ಮೈಸೂರಲ್ಲಿ ಒಬ್ಬರು ಕಚ್ಚಿ ಸತ್ತೋಯ್ತು ಹೆಬ್ಬಾವ್ ಅಂದ್ಕೊಂಡು ಅವರೇನೋ ಗೊತ್ತಿಲ್ಲದೇ ಮುಟ್ಟಕ್ಕೋಗಿ ಅದು ಕಚ್ಚಿ ಸತ್ತೋದ್ರಲ್ಲ ಆ ರೀತಿ ಹಾವುಗಳೆಲ್ಲ ನೈಟ್ ಟೈಮ್ ಬರುವಂಥ ಚಾನ್ಸಸ್ಸು ಅವೆಲ್ಲ ನೈಟ್ ಮೂವ್ಮೆಂಟ್ ಇರುತ್ತೆ ಅವು ಬೆಳಗ್ಗೆ ಹೊತ್ತು ಅಷ್ಟೊಂದು ಮೂಮೆಂಟು ಮಾಡಲ್ಲ ಅವು ಮೀನ್ಸ್ ಒಂದು ಕಡೆಯಿಂದ ಇನ್ನೊಂದು ಕಡೆ ಓಡಾಡಲ್ಲ ಆ ರಸಸ್ ವೈಫರು ಈ ಪಾಯ್ಸನಸ್ ಸ್ನೇಕ್ಸ್ ಏನು ಜಾಸ್ತಿ ಇರುತ್ತಲ್ಲ ಅದು ಅದೇ ನಮ್ಮ ಇಂಡಿಯಾದಲ್ಲಿ ತುಂಬ ರೈತರು ಸತ್ತಿರುವಂಥದ್ದು ಆ ಹಾವು ಕಚ್ಚದೆ ಅದು ನೈಟ್ ಟೈಮಲ್ಲಿ ಅಷ್ಟೊಂದು ಮೂಮೆಂಟ್ ಇರಲ್ಲ ಇದು ಬೆಳಗ್ಗೆ ಟೈಮಲ್ಲಿ ಅಷ್ಟೊಂದು ಮೂಮೆಂಟ್ ಇರಲ್ಲ ನೈಟ್ ಟೈಮೇ ಅದು ಮೂಮೆಂಟು ಜಾಸ್ತಿ ಮಾಡೋದು ಈ ಥರ ಸ್ಮೆಲ್ಲೆಲ್ಲ ಬರ್ತಾ ಇರುತ್ತೆ ಆಮೇಲೆ ಇದೆಲ್ಲ ಇರೋದ್ರಿಂದ ನೈಟ್ ಟೈಮು ಆದಷ್ಟು ನೀವು ಟಾರ್ಚ್ಗಳನ್ನ ಯೂಸ್ ಮಾಡಿ ಬರಬೇಕಾದ್ರೆ ಇಲ್ಲ ಅಂತಂದರೆ ಬರಲೇಬೇಡಿ ನೆಸೆಸಿಟಿ ಇಲ್ಲ ಅಂತಂದರೆ ಬರಲೇಬೇಡಿ ಸೊ ಅದರ ರೂಮ್ ಒಳಗೆ ಹೋಗ್ಬಾರ್ದು ಅಂತಲೇ ಇಷ್ಟೆಲ್ಲ ಪ್ರೊಟೆಕ್ಷನ್ ಮಾಡಿರೋದು ಅವುಗಳಿಗೆ ಸೊ ನೀವೇನಾದರೂ ಅವುಗಳ ಬಗ್ಗೆ ಹೆಂಗೆ ಅವಾಯ್ಡ್ ಮಾಡ್ಬೋದು ಅಂತಂದರೆ ಫಿಸಿಕಲ್ ಮೆಥಡ್ ಅಂದರೆ ಇವೇ 100% ಸೊ ನಿಮ್ಮ ಡೋರ್ಗಳು ಶೆಡ್ಗಳು ಏನಿರುತ್ತೆ ಅದ್ರ ಮುಂದೆ ನೀವು ಈ ರೀತಿ ಈ ಬರ್ಡ್ ನೆಟ್ಟು ಈ ಪಿ ವಿ ಸಿ ಕೋಟೆಡ್ ಮೆಶ್ಗಳನ್ನೆಲ್ಲ ಹಾಕಿ ಹಾವು ಬರೋದನ್ನ ತಡಿಬೋದು ಸೊ ನೀವು ಇದನ್ನೆಲ್ಲ ಇಳಿ ಕಚ್ಚಾಕ್ಬಿಡುತ್ತೆ ನೋಡಿ ಇಲ್ಲಿ ಯಾವ ರೀತಿ ಕಚ್ಚಿದೆ ಅಂತ ಇಲ್ಲಿ ನೋಡಿ ಇಲಿಗಳು ಕಚ್ಚುತ್ತೆ ಆದರೂ ಕೂಡ ಆದಷ್ಟು ಇದನ್ನು ಹಾಕಿ 2 ಇಯರ್ಸ್ ಹತ್ತತ್ರ ಆಯಿತು ಸೊ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸ್ ಏನಿಲ್ಲ ಸೊ ಇದನ್ನೆಲ್ಲ ಯೂಸ್ ಮಾಡಿ ನೀವು ಪ್ರೊಟೆಕ್ಷನ್ ಕೊಡಬೇಕಾಗುತ್ತೆ ಹಾವುಗಳು ಮತ್ತು ನಮಗೂ ಏನೂ ಮಾಡಲ್ಲ ದೊಡ್ಡ ಕೋಳಿಗಳಿಗೂ ಏನೂ ಮಾಡಲ್ಲ ಮೊಟ್ಟೆ ಮತ್ತು ಮರಿನ ಟಾರ್ಗೆಟ್ ಮಾಡುತ್ತೆ ನನಗೆ ಗೊತ್ತಿದ್ದ ಮಟ್ಟಿಗೆ ಬೆಳಗ್ಗೆ ಟೈಮ್ ಅದು ನಾವು ಓಡಾಡುವಂಥ ಸಮಯಗಳಲ್ಲಿ ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ ನೈಟ್ ಟೈಮ್ ಆದಷ್ಟು ನಮ್ಮ ಕೋಳಿ ಶೆಡ್ಗಳ ಹತ್ರ ಹಾವುಗಳು ಖಂಡಿತ ಬರುತ್ತೆ ಜೋಪಾನವಾಗಿರಿ